ನಮಗೆ ಅದು ಮತ್ತೆ ಅವ್ರು ಬೇಡವಾ ಇನ್ನು ಅವ್ರು ಹೋಗ್ಬೇಡ ಪರಿಮಳ ಯಾವ್ದು ಅದ್ರ ಹೂವ ಏನೋ ಮಧ್ಯದಲ್ಲಿ ಮಣ್ಣು ತುಂಬಿಸ್ಕೊಂಡು ಮೇಲೆ ಮೇಲೆ ಬರುವುದು ಇದು ಇಲ್ಲಿವರೆಗೆ ಹಾಲಿಗೆ ಫುಲ್ ಆಗ್ತದೆ ಮತ್ತೆ ನೀರು ನಿಲ್ತದೆ ಮತ್ತೆ ಇದು ಜೂನ್ ಆಗುವಾಗ ಅದನ್ನು ಹಾಲಿಗೆ ಒಂದೊಂದು ತೆಗಿತಾರೆ ಹಾಲಿಗೆ ಹಾಕಿ ನೀರು ನಿಲ್ಲಿಸಿ ನೋಡಿದಲ್ಲ ಅದಕ್ಕೆ ಮೇಲೆ ಹಾಕೋದಂತೆ ಮೇಲೆ ತೆಂಗಿನಕಾಯಿ ಹಾಕೋದಲ್ಲ ಅದು ಅಲ್ಲ ಅದರದ್ದು ಹೆಸರು ಎಂತ ಹೇಳಿ ಹೌದಾ ಗಮ್ಮತ್ತುಂಟಾ ನಿಮ್ಮ ಕೈಯಲ್ಲಿ ತೋರಿಸಿ ನಿಮ್ಮ ಕೈಯಲ್ಲಿ ಕೊಡ್ಲಿಲ್ವಾ ಹಾಂ ಕೊಡ್ತಾರೆ ಎಲ್ಲರೂ ಈಚೆ ತರಿಸಿ ಬಾಟ್ಲನ್ನು ಅದು ಒಂದೇ ರೀತಿ ತೋರಿಸ್ಬೇಕು ಆಚೆ ತೆಗಿದಾವೆ